ವೀಕ್ಷಕರಿ, ಈ ಎಪಿಸೋಡ್ನಲ್ಲಿ ನಾನು ನಿಮ್ಮ ಮುಂದೆಗೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ನಡೆಸುತ್ತಿರುವಂತಹ BSc ನರ್ಸಿಂಗ್, BPT, BPO ಮತ್ತು ಇನ್ನಿತರ ಕೋರ್ಸ್ಗಳಿಗಾಗಿ ಕಂಪ್ಲೀಟ್ ಅಂದರೆ ಕೌನ್ಸಿಲಿಂಗ್ನ ಸ್ಕೆಡ್ಯೂಲ್ ಆಲ್ರೆಡಿ ಬಿಡಲಾಗಿದೆ. ಅದರ ಬಗ್ಗೆ ನಾನು ನಿಮಗೆ ಡೀಟೇಲ್ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ನೀಡಲು ಹೋಗ್ತಾ ಇದ್ದೇನೆ. ಮುಂದೆ ಹೋಗಿ ತಮ್ಮಚ್ಚಿದವರೆಗೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ ಮುಂದೆ ಅಪ್ಲೋಡ್ ಮಾಡುವಂಥ ವೀಡಿಯೋಗಳ ನೋಟಿಫಿಕೇಷನ್ಗಾಗಿ ಹಾಗೂ ನೀವು ನಮ್ಮ ನ್ಯೂ ಚಾನಲ್ ಎಜುಕೇಷನ್ ಇನ್ ಹಿಂದಿಗೂ ಸಹ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರೆಯಬೇಡಿ. ಲೆಟ್ ಸ್ಟಾರ್ಟ್. ವಿದ್ಯಾರ್ಥಿಗಳು, ಅಕಾರ್ಡಿಂಗ್ ಟು KE ನೋಟಿಫಿಕೇಷನ್ ಬಿಡಲಾಗಿದ್ದು 9 ಸೆಪ್ಟೆಂಬರ್ 2019 ಹಾಗೂ ಆನ್ಲೈನ್ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿದ್ದು 11 ಸೆಪ್ಟೆಂಬರ್ 2019 ಹಾಗೂ ಕೊನೆ ದಿನಾಂಕ ಅಂದರೆ ಆನ್ಲೈನ್ ಅಪ್ಲೈ ಮಾಡಬೇಕಂದ್ರೆ ನಿಮಗೆ ಕೊನೆ ದಿನಾಂಕ 18 ಸೆಪ್ಟೆಂಬರ್ 2019 ಆಗಿದೆ. ಹಾಗೂ ಲಾಸ್ಟ್ ಡೇಟ್ ನಿಮಗೆ ಫೀನ ಪೇ ಮಾಡಬೇಕಂದ್ರೆ ನಿಮಗೆ 19 ಸೆಪ್ಟೆಂಬರ್ 2019 ನಿಮಗೆ ಲಾಸ್ಟ್ ದಿನಾಂಕವಾಗಿದೆ. ಅದಕ್ಕಿಂತ ಮುಂಚೆ ನೀವು ಫೀನ ಪೇ ಮಾಡಬೇಕು. ಅದೇ ರೀತಿ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕಿದಾಗ ನಿಮಗೆ ಯಾವುದೇ ರೀತಿ ನೀವು ಸ್ಪೆಲ್ಲಿಂಗ್ನಲ್ಲಿ ಮಿಸ್ಟೇಕ್ ಆಗಿದ್ದರೆ ಅಥವಾ ನೀವು ಕಾಸ್ಟ್ ಸರ್ಟಿಫಿಕೇಟ್ನಲ್ಲೂ ಅಥವಾ ಯಾವುದೋ ಒಂದು ಎಂಟ್ರಿನಲ್ಲಿ ನೀವು ಏನಾದರೂ ಮಿಸ್ಟೇಕ್ ಮಾಡಿದ್ರೆ ಅದನ್ನು ಎಡಿಟ್ ಮಾಡೋದಕ್ಕೆ ಸಹ ನಿಮಗೊಂದು ಸಮಯ ಸಿಗುತ್ತೆ. 29/2019 ನಿಮಗೆ 21/9/2019 ಅಂದರೆ ಅಲ್ಲಿ ಸಮಯನೂ ಕೊಡಲಾಗಿದೆ. ಅದರೊಳಗಡೆ ನೀವು ಅಪ್ಲಿಕೇಶನ್ನ ಎಡಿಟ್ ಸಹ ಮಾಡ್ಬೋದು. ನೀವು ಯಾವುದೇ ರೀತಿಯ ಮಿಸ್ಟೇಕನ್ನು ಮಾಡಿದ್ರೆ ನೀವು ಎಡಿಟ್ ಮಾಡ್ಬೋದು. ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳ್ತಾ ಇದ್ರಿ, ನೀವು ಸ್ವಲ್ಪ ಅಪ್ಲಿಕೇಶನ್ ಆಗುವಾಗ ತಪ್ಪುಗಳನ್ನು ಮಾಡಿದ್ದೀರಾ ಅಂತ ಏನು ಮಾಡಬೇಕು ಅಂತ ನಾನು ಹೇಳಿದ್ದೇನೆ. ಎಡಿಟ್ ಮಾಡೋದಕ್ಕಾಗಿ ನಿಮಗೆ ಅಪ್ಲಿಕೇಶನ್ ಬಿಡಲಾಗುತ್ತೆ. ಮತ್ತು ನೀವು ಅಪ್ಲೈ ಮಾಡಿರುವಂತಹ ಅಂದರೆ ಅಪ್ಲಿಕೇಶನ್ ಅಂದರೆ ಫೀ ಪೇ ಮಾಡಿರೋರು ಮಾತ್ರ ನೀವು ಇಲ್ಲಿ ಎಡಿಟ್ ಮಾಡ್ಬೋದು. ಹಾಗಾಗಿ ಫೀನ ಪೇ ಮಾಡಿ ನಂತರ ನೀವು ಏನಾದರೂ ಮಿಸ್ಟೇಕ್ ಇದ್ದರೂ ಸಹ ನೀವು ಇಲ್ಲಿ ನಿಗದಿಪಡಿಸಿರುವಂಥ ದಿನಾಂಕದೊಳಗೆ ನೀವು ಅಪ್ಲಿಕೇಶನ್ನ ಎಡಿಟ್ ಮಾಡ್ಬೋದು. ಅದಾದ ನಂತರ ಪಬ್ಲಿಕೇಶನ್ ಆಫ್ ಪ್ರೊವಿಷನಲ್ ಮೆರಿಟ್ ಲಿಸ್ಟ್ ಫಾರ್ ದ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆ್ಯಂಡ್ ಸ್ಕೆಡ್ಯೂಲ್ ಫಾರ್ ಡಾಕ್ಯುಮೆಂಟ್ ವೆರಿಫಿಕೇಷನ್. ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸ್ಕೆಡ್ಯೂಲ್ ಬಿಡಲಾಗುತ್ತೆ. ಅಂದರೆ ಅಪ್ಲಿಕೇಶನ್ ಹಾಕಿದ ನಂತರ ಯಾರ್ಯಾರು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಬರಬೇಕಂತ ಅಲ್ಲಿ ಟೈಮ್ಸ್ ನೋಡಿ, 21/9/2019 ಸಾಯಂಕಾಲ 6 ಗಂಟೆ ಆದ ನಂತರ ಒಂದು ಮೆರಿಟ್ ಲಿಸ್ಟ್ ಪಬ್ಲಿಷ್ ಮಾಡಲಾಗುತ್ತೆ. ಅದರ ಅನುಗುಣವಾಗಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಹೋಗಬೇಕಾಗುತ್ತೆ. ನಾನು ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸ್ಕೆಡ್ಯೂಲ್ ಬಗ್ಗೆಯೂ ಸಹ ನಿಮಗೆ ವಿಡಿಯೋ ಮಾಡಿ ಹೇಳ್ತೇನೆ. ಅದಾದ ನಂತರ ಫೀ ಸ್ಟ್ರಕ್ಚರ್ ಮತ್ತು ಆಮೇಲೆ ಸೀಟ್ ಮ್ಯಾಟ್ರಿಕ್ಸ್ ಬಿಡಲಾಗುತ್ತೆ. ಅಂದರೆ BSc ನರ್ಸಿಂಗ್ ಆಗಲಿ ಮತ್ತು ಆಮೇಲೆ ಉಳಿದಂತಹ ಒಂದು BPD BPO ಕೋರ್ಸ್ಗಳಿಗೆ ಯಾವ್ಯಾವ ಕಾಲೇಜಿನಲ್ಲಿ ಎಷ್ಟು ಸೀಟ್ಗಳಿವೆ ಅಂತ ಮಾಹಿತಿ ನಿಮಗೆ ಲಭ್ಯವಾಗುವುದು 23/9/2019. ನಿಮಗೆ ನಾನು ನಿಮಗೆ ಒಂದು ಲಿಂಕನ್ನು ಸಹ ಕೊಟ್ಟಿರ್ತೀನಿ. ಅದರ ಮುಖಾಂತರ ನಾವು ಹೋದ ವರ್ಷದ ನೀವು ಸೀಟ್ ಮ್ಯಾಟ್ರಿಕ್ಸ್ನಲ್ಲಿ ಅನಲೈಸ್ ಮಾಡ್ಬೋದು. ಅಲ್ಲಿವರೆಗೆ ನೀವು ವೇಟ್ ಮಾಡೋದಿಲ್ಲ ಅಂತಂದರೆ ನೀವು ವೇಟ್ ಮಾಡಿದ್ರೆ ನಿಮಗೆ 23/9/2019 ನಿಮಗೆ ಸೀಟ್ ಮ್ಯಾಟ್ರಿಕ್ಸ್ ಹಾಗೂ ಫೀ ಸ್ಟ್ರಕ್ಚರ್ ಬಗ್ಗೆ ನಿಮಗೆ ಡೀಟೇಲ್ ಇನ್ಫಾರ್ಮೇಷನ್ ನಿಮಗೆ ದೊರೆಯುತ್ತೆ. 24/9/2019 ನಿಮಗೆ ವೆರಿಫಿಕೇಷನ್ ಬಗ್ಗೆ ಡೀಟೇಲ್ ಸ್ಕೆಡ್ಯೂಲ್ ನಿಮಗೆ ವೆಬ್ಸೈಟ್ನಲ್ಲಿ ದೊರೆಯುತ್ತೆ. ಅಂದರೆ 24/9/2019 26/9/2019 ನಡುವೆ ನಿಮಗೆ ಇಲ್ಲಿ ಹೋಲ್ ಡೀಟೇಲ್ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ಅದರ ಮುಖಾಂತರವಾಗಿ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗಬೇಕಾಗುತ್ತೆ. ಅದೇ ರೀತಿ ಪಬ್ಲಿಕೇಶನ್ ಆಫ್ ಮೆರಿಟ್ ಲಿಸ್ಟ್ ಫಾರ್ ಡಾಕ್ಯುಮೆಂಟ್ ವೆರಿಫೈಡ್ ಕ್ಯಾಂಡಿಡೇಟ್ಸ್ ಅಂತ ಅಂದರೆ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಂಡಿದ್ದ ನಂತರ ಯಾವ ವಿದ್ಯಾರ್ಥಿಗಳು ಡಾಕ್ಯುಮೆಂಟ್ ವೆರಿಫಿಕೇಷನ್ ಸಕ್ಸಸ್ಫುಲ್ ಆಗಿದೆಯೋ ಆ ವಿದ್ಯಾರ್ಥಿಗಳೊಂದು ಲೀಸ್ಟನ್ನು 27/9/2019 KE ವೆಬ್ಸೈಟ್ನಲ್ಲಿ ಲಭ್ಯವಾಗುತ್ತೆ. ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದ ನಂತರ ನಿಮ್ಮ ಹೆಸರಲ್ಲಿ ಅದರಲ್ಲಿ ಇದೆಯೋ ಇಲ್ಲೋ ಅಂತ ನೀವು ತಿಳ್ಕೊಳ್ಬೋದು. ಆಪ್ಷನ್ ಎಂಟ್ರಿ ಸ್ಟಾರ್ಟ್ ಆಗೋದು ಅಂದರೆ ಯಾರು ಎಲಿಜಿಬಲ್ ಆಗಿರ್ತೀರಾ, ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದ ನಂತರ ನಿಮ್ಮ ಹೆಸರು ಒಂದು ಎಲಿಜಿಬಲ್ ಲಿಸ್ಟ್ನಲ್ಲಿ ಬಂದರೆ ನಿಮಗೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಅಲೋ ಮಾಡ್ತಾರೆ. ಆಪ್ಷನ್ ಎಂಟ್ರಿ ಸ್ಟಾರ್ಟ್ ಆಗೋದು 26/9/2019 30/9/2019 ಅಲ್ಲಿ ಸಮಯ ಸಹ ಕೊಡಲಾಗಿದೆ. ಸಾಯಂಕಾಲ 5:30 ನೀವು ಆನ್ಲೈನ್ ಆಪ್ಷನ್ ಎಂಟ್ರಿ ಮಾಡ್ಬೋದು. ಇದ್ರ ಬಗ್ಗೆ ಸಹ ಡೀಟೇಲ್ ಇನ್ಫಾರ್ಮೇಷನ್ ನಾನು ನಿಮಗೆ ನೀಡ್ತೇನೆ. ಮತ್ತು ಪಬ್ಲಿಕೇಷನ್ ಆಫ್ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್, ನಿಮಗೆ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬರುತ್ತೆ 1 ಅಕ್ಟೋಬರ್ 2019 ಸಾಯಂಕಾಲ 4 ಗಂಟೆವರೆಗೆ ನಿಮಗೆ ಮಾಕ್ ಅಲಾಟ್ಮೆಂಟ್ ಅಂದರೆ ಒಂದು ಅದು ರಿಯಲ್ ಆಗಿರೋದಿಲ್ಲ, ವಿದ್ಯಾರ್ಥಿಗಳು ಒಂದು ಅನುಕೂಲಕ್ಕಾಗಿ ಒಂದು ರಿಸಲ್ಟ್ ಬಿಡಲಾಗುತ್ತೆ. ಅದ್ರ ಮುಖಾಂತರ ನೀವು ಮತ್ತೆ ಮಾಡಿಫೈ ಮಾಡ್ಬೋದು, ಎಡಿಟ್ ಮಾಡ್ಬೋದು, ಮತ್ತು ನಿಮಗೆ ಬೇಕಾಗಿರುವಂಥ ಸೀಟ್ಗಳಿಗೆ ಅನುಗುಣವಾಗಿ ಬೇರೆಯವರು ಒಂದು ಕಟ್ ಆಫ್ನ ನೋಡಿ ಸಹ ನೀವು ಅಲ್ಲಿ ಮಾಡಿಫೈ ಮಾಡ್ಬೋದು. ನಿಮಗೆ ಬೇಕಾಗಿರುವಂಥ ಸೀಟನ್ನು ಪಡೆದುಕೊಳ್ಬೇಕಂದ್ರೆ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಭಾಳ ಮುಖ್ಯವಾಗಿರುತ್ತೆ. ಇದ್ರ ಬಗ್ಗೆ ನಾನು ಡೀಟೇಲ್ ಇನ್ಫಾರ್ಮೇಷನ್ ಅಂದರೆ ಡೀಟೇಲ್ ಆಗಿ ವೀಡಿಯೋನ ಅಪ್ಲೋಡ್ ಮಾಡಿ ನಿಮಗೆ ಅದ್ರ ಬಗ್ಗೆ ತಿಳಿಪಡಿಸ್ತೇನೆ. ಹಾಗೂ ಮಾಕ್ ಅಲಾಟ್ಮೆಂಟ್ ಆದ ನಂತರ ನಾನು ನಿಮಗೆ ಹೇಳಿದ್ದೀನಿ, ಪ್ರಯಾರಿಟಿನ ಚೇಂಜ್ ಮಾಡ್ಬೋದು, ಆ್ಯಡ್ ಮಾಡ್ಬೋದು, ಮತ್ತು ಬೇಕಾದರೆ ಡಿಲೀಟ್ ಸಹ ಮಾಡ್ಬೋದು. ಅದು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ 1 ಅಕ್ಟೋಬರ್ 2019 ಸಾಯಂಕಾಲ 6 ಗಂಟೆಯಿಂದ ಮತ್ತು 3 ಅಕ್ಟೋಬರ್ 2019 ಸಾಯಂಕಾಲ 4 ಗಂಟೆವರೆಗೆ ನಿಮಗೆ ಸಮಯ ಅವಕಾಶವಿದ್ದು ಮತ್ತೆ ನಿಮಗೆ ಬೇಕಾದರೆ ಆಪ್ಷನ್ ಎಂಟ್ರಿನಲ್ಲಿ ಏನಾದರೂ ಮಾಡಿಫಿಕೇಷನ್ ಮಾಡ್ಬೋದು. ಫೈನಲಿ ನಿಮ್ಮ ಫಸ್ಟ್ ರೌಂಡ್ನ ಅಲಾಟ್ಮೆಂಟ್ ಆಗೋದು 4 ಅಕ್ಟೋಬರ್ 2019 ಸಾಯಂಕಾಲ 4 ಗಂಟೆಗೆ ನಿಮಗೆ ಇಲ್ಲಿ ಅಲಾಟ್ಮೆಂಟ್ ಆಗುತ್ತೆ. ಮತ್ತು ಎಂಟ್ರೀಸ್ ಆಫ್ ಚಾಯ್ಸ್ ಅಂದರೆ ನಿಮಗೆ ಸೆಲೆಕ್ಷನ್ ಆದ ನಂತರ ನಿಮಗೆ ಚಾಯ್ಸಸ್ ಇರುತ್ತೆ. ಚಾಯ್ಸ್ 1, ಚಾಯ್ಸ್ 2, ಚಾಯ್ಸ್ 3 ಅಂದರೆ ನಿಮಗೆ ಬೇಕಾಗಿದ್ದರೆ ಅಡ್ಮಿಷನ್ ತೆಗೆದುಕೊಳ್ಬೇಕಂದ್ರೆ ಅಲಾಟ್ ಆಗಿರುವಂಥ ಕಾಲೇಜನ್ನು ತೆಗೆದುಕೊಳ್ಬೇಕಂದ್ರೆ ಚಾಯ್ಸನ್ನು ಮಾಡಿ ನೀವು ಅಡ್ಮಿಷನ್ನ ತೆಗೆದುಕೊಳ್ಬೋದು. ಮತ್ತು ನೀವು ಚೇಂಜ್ ಮಾಡಬೇಕಂದ್ರೆ ಚಾಯ್ಸ್ 2 ಮಾಡಿ ನೀವು ಹೋಲ್ಡಲ್ಲಿ ನಿಮ್ಮ ಮತ್ತೆ ಮುಂದಿನ ಒಂದು ರೌಂಡಿಗೆ ಅಟೆಂಡ್ ಆಗ್ಬೋದು. ಚಾಯ್ಸ್ 3 ಮಾಡಿ ಅಂದರೆ ನಿಮಗೆ ಬೇಕಾಗಿರುವಂಥ ಸೀಟ್ ಬೇಕಾಗಿಲ್ಲ ಅಂದರೆ ಚಾಯ್ಸ್ 3 ನೀವು ಸೆಲೆಕ್ಟ್ ಮಾಡಿ ಕ್ಯಾನ್ಸಲ್ ಮಾಡಿ ಮತ್ತೆ ನೀವು ಸೆಕೆಂಡ್ ರೌಂಡಿಗೆ ಅಟೆಂಡ್ ಆಗ್ಬೋದು. ಅಥವಾ ನೀವು ಚಾಯ್ಸ್ 4 ಮಾಡಿದರೆ ನೀವು ಎಕ್ಸಿಟ್ ಆಗ್ತೀರಿ. ಇದ್ರ ಬಗ್ಗೆ ಸಹ ಇನ್ಫಾರ್ಮೇಷನ್ ನೀಡ್ತೇನೆ. ಪ್ರೆಸೆಂಟ್ಲಿ ನಿಮಗೆ ಇದನ್ನು ತಿಳ್ಕೊಳ್ಳಿ. ನಿಮಗೇನಂತಂದರೆ
ಪಬ್ಲಿಕೇಶನ್ ಫಸ್ಟ್ ರೌಂಡ್ ಅಲಾಟ್ಮೆಂಟ್ ರಿಸಲ್ಟ್ ಯಾವಾಗ ಆಗುತ್ತೆ? 4 ಅಕ್ಟೋಬರ್. ಮತ್ತು ಆಮೇಲೆ ಎಕ್ಸಸೈಸ್ ಆಫ್ ಚಾಯ್ಸಸ್ ಯಾವಾಗ? 5 ಅಕ್ಟೋಬರ್ 2019 - 8 ಅಕ್ಟೋಬರ್ 2019 ನಿಮಗೆ ಸಮಯಾವಕಾಶವಿರುತ್ತೆ, ನೀವು ಚಾಯ್ಸ್ನ ಮಾಡಬಹುದು. ಅದೇ ದಿನ ಅಂದರೆ ಪೇಮೆಂಟ್ಸ್ ಮಾಡಬೇಕಾಗುತ್ತೆ. 5 ಅಕ್ಟೋಬರ್ 2019 - 11 ಅಕ್ಟೋಬರ್ 2019 ನೀವು ಪೇಮೆಂಟ್ ಮಾಡಿ ಒಂದೆರಡು ತಾಸು ನಂತರ ನೀವು ಅಡ್ಮಿಷನ್ ಆರ್ಡರ್ನ ಡೌನ್ಲೋಡ್ ಮಾಡಿಕೊಂಡು ನೀವು ಅಲ್ಲಿ ಅಡ್ಮಿಷನ್ ಆರ್ಡರ್ನಲ್ಲಿ ನಿಗದಿಪಡಿಸಿರುವಂಥ ಸಮಯದೊಳಗೆ ನೀವು ಅಡ್ಮಿಷನ್ನ ಕಾಲೇಜಿಗೆ ಸಹ ಹೋಗಿ ಅಡ್ಮಿಷನ್ನ ತೆಗೆದುಕೊಳ್ಬೇಕಾಗುತ್ತೆ. ಇದ್ರ ಬಗ್ಗೆ ಸಹ ನಿಮಗೆ ಫ್ಯೂಚರ್ನಲ್ಲಿ ನಾನು ನಿಮ್ಗೆ ವೀಡಿಯೋಸ್ ಮಾಡಿ ಹೇಳ್ತೇನೆ. ಇಲ್ಲಿ ನೀವು ಪ್ರೆಸೆಂಟಾಗಿ ನೀವು ಒಂದು ಸ್ಕೆಡ್ಯೂಲ್ನ ನೀವು ಪರ್ಫೆಕ್ಟಾಗಿ ನೆನಪಿಟ್ಕೊಳ್ಬೇಕು. ಅದು ಲಾಸ್ಟ್ ಡೇ ಟು ರಿಪೋರ್ಟಿಂಗ್ ಟು ದ ಅಲಾಟೆಡ್ ಕಾಲೇಜ್. ನಿಮ್ಗೆ ಯಾವ ಕಾಲೇಜ್ ನಿಮಗೆ ದೊರೆತಿರುತ್ತೋ ಆ ಕಾಲೇಜ್ಗೆ ಹೋಗಿ ಅಡ್ಮಿಷನ್ ತೆಗೆದುಕೊಳ್ಬೇಕಂದ್ರೆ ನಿಮಗೆ ಕೊನೆ ದಿನಾಂಕ 14 ಅಕ್ಟೋಬರ್ 2019 ಸಾಯಂಕಾಲ 4 ಗಂಟೆವರೆಗೆ ನಿಮಗೆ ಅಲಾಟ್ ಆಗಿರುವಂಥ ಕಾಲೇಜಿಗೆ ಹೋಗಿ ಅಡ್ಮಿಷನ್ನ ತೆಗೆದುಕೊಳ್ಳಿ. ಒಂದು ವೇಳೆ ನೀವು ಚಾಯ್ಸ್ 1 ಅಂತ ಸೆಲೆಕ್ಟ್ ಮಾಡಿದರೆ ಮಾತ್ರ ನೀವು ಅಡ್ಮಿಷನ್ ತೆಗೆದುಕೊಳ್ಳೋಕ್ಕೆ ಸಾಧ್ಯ. ಅಂದರೆ ಚಾಯ್ಸ್ 1 ಮಾಡಿದ್ರೆ ನೀವು ಪೇಮೆಂಟ್ ಮಾಡಿ ಅಡ್ಮಿಷನ್ ಆರ್ಡರ್ನ ಡೌನ್ಲೋಡ್ ಮಾಡಿಕೊಂಡು ಆ ಅಡ್ಮಿಷನ್ ಆರ್ಡರ್ನ ಮತ್ತೊಮ್ಮೆ ಚಲನ್ ಪೇ ಮಾಡಿರೋದನ್ನು ತೆಗೆದುಕೊಂಡು ಹೋಗಿ ನೀವು ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳೊಂದಿಗೆ ನೀವು ಹೋಗಿ ಅಡ್ಮಿಷನ್ ತೆಗೆದುಕೊಳ್ಬೇಕಾಗುತ್ತೆ. ಹಾಗೂ ಕೊನೆ ದಿನ ಕನ್ಫರ್ಮೇಷನ್ ಆಫ್ ಕಾಲೇಜ್ ಯಾವಾಗಂದರೆ 15-10-2019 ನಿಮಗೆ ಕನ್ಫರ್ಮೇಷನ್ ಮಾಡಬೇಕಾಗುತ್ತೆ. ಫೈನಲಿ ನೀವು ಕಾಲೇಜಿಗೆ ಮತ್ತು ಈ ಒಂದು ಕೆಇಗೆ ಲಾಗಿನ್ ಮಾಡಿ ರಿಪೋರ್ಟ್ ಮಾಡೋದನ್ನ ಸಹ ಮರಿಬೇಡಿ. ಇದರ ಬಗ್ಗೆ ಡೀಟೇಲ್ ಇನ್ಫಾರ್ಮೇಷನ್ನ ಫ್ಯೂಚರ್ನಲ್ಲಿ ಮಾಡ್ತೀನಿ. ನಿಮಗೆ ವಿಡಿಯೋ ಇಷ್ಟವಾದರೆ ನೀವು ಲೈಕ್ ಮತ್ತು ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಟೇಕ್ ಕೇರ್, ಬಾಯ್.